ಕನ್ನಡ ಚಾನಲ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಾವು ಹೊಟ್ಟೆಯಲ್ಲಿ ಉಣ್ಣಾಗಿದ್ರೆ ಅದನ್ನ ಹೇಗೆ ನಾವು ಕಡಿಮೆ ಮಾಡ್ಕೊಳ್ಳೋದು, ಹಾಗೆ ಹೊಟ್ಟೆಯಲ್ಲಿ ಹಾನಿ ಮಾಡೋ ಕೆಲ ಸೂಕ್ಷ್ಮ ಜೀವಿಗಳಿರುತ್ತೆ ಅದನ್ನು ಸಹ ಹೇಗೆ ನಾವು ಕಡಿಮೆ ಮಾಡ್ಕೊಬೇಕು, ಹಾಗೆಯೇ ಹೊಟ್ಟೆಯಲ್ಲಿ ಗಮ್ ಅನ್ನೋದು ಇರುತ್ತೆ ಅದನ್ನ ಹೇಗೆ ನಾವು ನ್ಯಾಚುರಲ್ ಆಗಿ ನಾವು ಹೆಚ್ಚಿಸ್ಕೊಬೇಕು, ಇವೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ನಾವು ಲೇಟ್ ಮಾಡದೆ ನಾವು ತಿಳಿಯೋಣ ಬನ್ನಿ. ಕೆಲವರಿಗೆ ಹೊಟ್ಟೆಯಲ್ಲಿ ಆಸಿಡ್ ತುಂಬಾ ಹೆಚ್ಚಾಗಿ ಉತ್ಪತ್ತಿ ಆಗ್ಬಿಟ್ಟು ಹೊಟ್ಟೆ ಒಳ ಪದರದಲ್ಲಿರೋ ಲೈನಿಂಗೆ ಇರಿಟೇಟ್ ಆಗ್ತಾ ಇರುತ್ತೆ. ಈ ಥರ ಇರಿಟೇಟ್ ಆಗೋದ್ರಿಂದ ಹೊಟ್ಟೆಯಲ್ಲಿ ಉರಿ ಕಾಣಿಸ್ಕೊತಾ ಇರುತ್ತೆ, ಹುಣ್ಣು ಸಹ ಆಗ್ತಾ ಇರುತ್ತೆ. ಹಾಗೆ ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸಿಂದ ಹಾನಿ ಮಾಡೋ ಕೆಲ ಸೂಕ್ಷ್ಮ ಜೀವಿಗಳಿಂದ ಸಹ ಈ ಥರ ಹುಣ್ಣುಗಳು ಆಗ್ಬೋದು. ಈ ಥರ ಹುಣ್ಣಾದಾಗ ಏನು ಮಾಡ್ತಾರೆ ಅಂದರೆ ಕೆಲ ಮೆಡಿಸಿನ್ಸ್ ಇದೆ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಆ ಮೆಡಿಸಿನ್ಸನ್ನು ಯೂಸ್ ಮಾಡೋವ್ರಿಗೂ ತುಂಬಾ ಆರಾಮಾಗಿ ಅನಿಸುತ್ತೆ, ಅದನ್ನು ಸ್ಟಾಪ್ ಮಾಡಿದ್ರೆ ಮತ್ತೆ ನಿಮಗೆ ಆ ಪ್ರಾಬ್ಲಮ್ ಶುರುವಾಗುತ್ತೆ. ಅಲ್ಸರ್ ಹೆಚ್ಚಾಗಿ ಪದೇ ಪದೇ ಬರ್ತಾ ಇದ್ರೆ ಹೊಟ್ಟೆಯ ಒಳ ಪದರದಲ್ಲಿ ಉತ್ಪತ್ತಿಯಾಗೋ ಗಮ್ ಇರುತ್ತೆ ಅದು ಕಡಿಮೆ ಆಗುತ್ತೆ. ಹುಣ್ಣಾಗಲು ಹಾನಿ ಮಾಡೋ ಕೆಲ ಸೂಕ್ಷ್ಮ ಜೀವಿಗಳಲ್ಲಿ ಫಾರ್ಮೇಷನ್ ಆಗುತ್ತೆ, ತುಂಬ ಆದರೆ ತುಂಬಾ ಈಸಿ ಆಗುತ್ತೆ, ತುಂಬ ಬೇಗನೆ ಆ ಸೂಕ್ಷ್ಮ ಜೀವಿಗಳು ಅಲ್ಲಿ ಬರುತ್ತೆ. ಆ ಥರ ಆದಾಗ ಆ ಪ್ಲೇಸ್ ಪೂರ್ತಿ ಡ್ರೈ ಆಗುತ್ತೆ. ಆ ಥರ ಡ್ರೈ ಆದಾಗ ಏನಾಗುತ್ತೆ, ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಈಗ ಅಲ್ಸರ್ ಬಂದಾಗ ಲಕ್ಷಣಗಳು ಹೇಗಿರುತ್ತೆ, ಸಿಂಪ್ಟಮ್ಸ್ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ಹೊಟ್ಟೆ ಉರಿತಾ ಇರುತ್ತೆ, ರಕ್ತಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ, ತುಂಬಾ ವೇಟ್ ಲಾಸ್, ದಿನೇ ದಿನೇ ವೇಟ್ ಲಾಸ್ ಆಗ್ತಾ ಇರ್ತಾರೆ, ಹೊಟ್ಟೆಯಲ್ಲಿ ನೋವು ಸಹ ಹೆಚ್ಚಾಗಿ ಕಾಣಿಸ್ಕೊತಾ ಇರುತ್ತೆ, ತುಂಬ ತೀವ್ರವಾಗಿರುತ್ತೆ ಆ ನೋವು, ಹೇಳ್ಕೊಳಕ್ಕಾಗೋದಿಲ್ಲ ಅಷ್ಟು ನೋವು ಕಾಣಿಸ್ಕೊತಾ ಇರುತ್ತೆ. ಹೊಟ್ಟೆ ಯಾವಾಗಲೂ ತುಂಬಿದಂತ ಅನ್ನಿಸ್ತಾ ಇರುತ್ತೆ, ಅಂದರೆ ಸ್ವಲ್ಪ ತಿಂದ್ರೂ ತುಂಬಾ ಜಾಸ್ತಿ ತಿಂದೆ ಅಂತ ಆ ಅನುಭವ ನಿಮಗೆ ಬರುತ್ತೆ, ಇಲ್ಲ ತಿನ್ನಲಿಲ್ಲ ಅಂದ್ರೂ ತಿಂದಿರೋ ಥರ ಅನ್ನಿಸ್ತಾ ಇರುತ್ತೆ, ಓವರಾಗಿ ಹೊಟ್ಟೆಯಲ್ಲಿ ಗ್ಯಾಸ್ ಫಾರ್ಮ್ ಆಗ್ತಾ ಇರುತ್ತೆ. ಇಂತಹ ಲಕ್ಷಣಗಳು ಅಲ್ಸರ್ ಬಂದಾಗ ಕಾಣಿಸ್ಕೊತಾ ಇರುತ್ತೆ. ಹೊಟ್ಟೆ ಹುಣ್ಣಿಂದ ಸುಲಭವಾಗಿ ಹೊರಬರೋಕ್ಕೆ, ಉಪಶಮನವನ್ನು ತುಂಬ ಬೇಗನೆ ಪಡೆಯೋಕ್ಕೆ ನನ್ನ ಹತ್ರ ಸೂಪರ್ ಆಗಿರೋ, ಅಮೇಝಿಂಗ್ ಆಗಿರೋ ಒಂದು ಟೆಕ್ನಿಕ್ ಇದೆ. ಈಗ ಅದರ ಬಗ್ಗೆ ಸಹ ನಾವು ಡಿಸ್ಕಸ್ ಮಾಡೋಣ. ಫಸ್ಟ್ ನಾವು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಾಯಿಸ್ಬೇಕು. ಆ ನೀರೆಲ್ಲ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಆ ನೀರಿಗೆ ನಾವು ಚಿಟಿಕೆಯಷ್ಟು ನಾವು ಏಲಕ್ಕಿ ಪುಡಿಯನ್ನು ಹಾಕಬೇಕು. ಆಮೇಲೆ ಇದಕ್ಕೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟಾಗಿ ನಾವು ಅರಿಶಿನದ ಪುಡಿಯನ್ನು ಹಾಕಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬೇಕಿದ್ರೆ ಇದಕ್ಕೆ ಜೇನುತುಪ್ಪವನ್ನು ಸಹ ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ನಾ ಬೇಡ ಅಂದರೆ ಹಾಗೂ ಸಹ ನೀವು ಕುಡಿಬೋದು. ಈಗ ನಮಗೆ ಹೊಟ್ಟೆ ಹುಣ್ಣನ್ನು ಕಡಿಮೆ ಮಾಡೋ ರೆಮಿಡಿ ರೆಡಿಯಾಗಿದೆ. ಇದನ್ನು ಹೇಗೆ ಯೂಸ್ ಮಾಡಬೇಕು, ಎಷ್ಟು ದಿನಗಳ ಕಾಲ ನಾವು ಯೂಸ್ ಮಾಡಬೇಕು ಅಂದರೆ ಒಂದು ವಾರಗಳ ಕಾಲ ಕ್ರಮ ತಪ್ಪದೆ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ನಾವು ಕುಡಿಬೇಕಾಗುತ್ತೆ. ಎಷ್ಟು ದಿನಗಳ, ಒಂದು ವಾರ, ದಿನಕ್ಕೆ ಒಂದ್ಸಲ ನಾವು ಇದನ್ನು ಕುಡಿತಾ ಬರಬೇಕು. ಈ ಥರ ಕುಡಿಯೋದ್ರಿಂದ ತುಂಬ ಬೇಗನೆ ಒಳ್ಳೆ ರಿಸಲ್ಟ್ಸನ್ನು ನಾವು ಕಾಣ್ಬೋದು. ಹಾಗೆಯೇ ನಾನು ಯಾಕೆ ಏಲಕ್ಕಿ ಪುಡಿ ಹಾಗೆ ಅರಿಶಿನದ ಪುಡಿನ ಹೇಳಿದ್ದೀನಿ ಅಂದರೆ ಹೊಟ್ಟೆಯಲ್ಲಿರೋ ಕೆಲ ಸೂಕ್ಷ್ಮ ಜೀವಿಗಳನ್ನ ನಾಶ ಮಾಡಲು ಏಲಕ್ಕಿಯಲ್ಲಿರೋ ಕೆಲ ಕಾಂಪೌಂಡ್, ಕೆಮಿಕಲ್ ಕಾಂಪೌಂಡ್ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅರಿಶಿನದ ಪುಡಿಯಲ್ಲಿರೋ ಪ್ರಾಪರ್ಟೀಸ್ ನಮ್ಮೆಲ್ಲರಿಗೂ ಗೊತ್ತಿರೋದೆ, ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಇದೆ, ಆ್ಯಂಟಿ ಪ್ರಾಪರ್ಟೀಸ್ ಇದೆ, ಆ್ಯಂಟಿ ವೈರಲ್ ಇದೆ, ಇದೆಲ್ಲ ನಮಗೆ ಹೊಟ್ಟೆಯಲ್ಲಿರೋ ಸೂಕ್ಷ್ಮ ಜೀವಿಗಳನ್ನ ನಾಶ ಮಾಡಲು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇಂತಹದ್ದು ಏನು ಮಾಡುತ್ತೆ, ಇಂತಹ ಇಂಗ್ರೀಡಿಯೆಂಟ್ಸನ್ನು ನಾವು ಯೂಸ್ ಮಾಡಿದಾಗ ಅಲ್ಸರ್ ಫಾರ್ಮ್ ಆಗಲು ನಮಗೆ ಸಹಾಯ ಮಾಡೋ ಕೆಲ ಸೂಕ್ಷ್ಮ ಜೀವಿಗಳನ್ನ ಇದು ನಾಶ ಮಾಡೋದ್ರಿಂದ ನಾವು ತುಂಬ ಬೇಗನೆ ಇಂತಹ ಪ್ರಾಬ್ಲಮ್ಸಿಂದ ನಾವು ತುಂಬ ಬೇಗನೆ ಹೊರಬರ್ಬೋದು. ಈ ನೀರನ್ನು ಕುಡಿಯೋದ್ರಿಂದ ಮ್ಯೂಕಸ್ ಪ್ರೊಡಕ್ಷನ್ ಹೆಚ್ಚಾಗುತ್ತೆ, ಇದರಿಂದ ಅಲ್ಸರ್ ಪ್ರಾಬ್ಲಮ್ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಅಲ್ಸರ್ ಪದೇ ಪದೇ ಬರ್ತಾ ಇದ್ರೆ ಹಾಗೆ ಹೊಟ್ಟೆಯಲ್ಲಿ ಉರಿ ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇದ್ರೆ ಏನು ಮಾಡಬೇಕು ಅಂದರೆ ಹೊಟ್ಟೆಯಲ್ಲಿ ಗಮ್ ಉತ್ಪತ್ತಿಯನ್ನು ನಾವು ಹೆಚ್ಚಿಸ್ಕೊಬೇಕಾಗತ್ತೆ. ನಾವು ಹೇಗೆ ಹೆಚ್ಚಿಸ್ಕೊಬೇಕು ಈಗ ಅದ್ರ ಬಗ್ಗೆ ಸಹ ನಾವು ಡಿಸ್ಕಸ್ ಮಾಡೋಣ. ಈಗಾಗಲೇ ನಾನು ಹೇಳಿದ್ದೀನಲ್ಲ ರೆಮಿಡಿ, ಈ ರೆಮಿಡಿನ ಫಾಲೋ ಮಾಡ್ತಾ ಇದರ ಜೊತೆ ನೀವು ಕೆಲ ನೀವು ಅಭ್ಯಾಸ ಮಾಡ್ಕೊಂಡಿರೋ ಕಾಫಿ ಇರ್ಬೋದು, ಟೀ ಇರ್ಬೋದು, ಈ ಅಭ್ಯಾಸದಿಂದ ನೀವು ಸ್ವಲ್ಪ ದಿನಗಳವರೆಗೂ ನೀವು ದೂರ ಇರಬೇಕಾಗತ್ತೆ. ಕಾಫಿ ಟೀಯಲ್ಲಿರೋ ಮೆಕ್ಯಾನಿಸಮನ್ನು ನೀವು ತಿಳಿದ್ರೆ
ಕಾಫಿ ಟೀಯನ್ನು ನೀವೇ ಬಿಡ್ತೀರಿ. ಕಾಫಿ ಟೀ ಹೊಟ್ಟೆಯಲ್ಲಿರೋ ಗಮ್ ಉತ್ಪತ್ತಿಯನ್ನು ಕಡಿಮೆ ಮಾಡಿಬಿಟ್ಟು ಆ್ಯಸಿಡ್ ಉತ್ಪತ್ತಿ ಹೆಚ್ಚಾಗುವಂತೆ ಇದು ಮಾಡುತ್ತೆ. ಆ್ಯಸಿಡಿಂದ ರಕ್ಷಿಸು ಗಮ್ ಉತ್ಪತ್ತಿ ಕಡಿಮೆ ಆಗೋದ್ರಿಂದ ಇಂತಹ ಸಮಸ್ಯೆಗಳು ಹೆಚ್ಚಾಗೋ ಅವಕಾಶಗಳು ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಕಾಫಿ ಟೀಯಿಂದ ಸ್ವಲ್ಪ ದೂರ ಇದ್ದರೆ ತುಂಬಾ ಒಳ್ಳೆಯದು. ಕಡಿಮೆ ನೀರನ್ನು ಕುಡಿತಾ ಬರೋದ್ರಿಂದ ಸಹ ಗಮ್ ಉತ್ಪತ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ದರಿಂದ ಪ್ರತಿದಿನ 4-5 ಲೀಟ್ರಷ್ಟು ನೀವು ನೀರನ್ನು ಕುಡಿಬೇಕು. ನಾವು ಕುಡಿತಾ ಇದ್ವಿ, ಹೇಗೆ ಕುಡಿಬೇಕು, ನೀರನ್ನು ಹೇಗೆ ಕುಡಿಬೇಕು ಅಂದರೆ, ಬೆಳಗ್ಗೆ ನೀವು ಎದ್ದೊಳ್ತಿದ್ದಂತೆ ನಿಮ್ಮ ಕೆಪ್ಯಾಸಿಟಿ ಸ್ಟಾರ್ಟಿಂಗಿಗೆ ಜಾಸ್ತಿ ಕುಡಿಯೋದಕ್ಕಾಗೋದಿಲ್ಲ. ಆದ್ದರಿಂದ 1/2 ಲೀಟ್ರು ನೀರು, ಇಲ್ಲ ಪ್ರಾಕ್ಟೀಸ್ ಇದ್ದರೆ ನೀವು 1 ಲೀಟ್ರ್ ನೀರಾದ್ರೂ ನೀವು ಕುಡೀರಿ. ಇನ್ನೇನು ತಿಂಡಿ ತಿನ್ನೋ 1/2 ಗಂಟೆ ಮುಂಚೆ ಅಥವಾ 1 ಗಂಟೆ ಮುಂಚೆ ಮತ್ತೆ ನೀವು 1/2 ಲೀಟ್ರು ಅಥವಾ 1 ಲೀಟ್ರ್ ನೀರನ್ನು ನೀವು ಕುಡಿಬೇಕಾಗತ್ತೆ. ಆಮೇಲೆ ತಿಂಡಿ ತಿಂದಮೇಲೆ ನೀವು ನೀರನ್ನು ಕುಡಿಬಾರ್ದು. ತಿಂಡಿ ತಿನ್ನಬೇಕಾದ್ರೆ ನೀರನ್ನು ಕುಡಿಬಾರ್ದು. ತಿಂಡಿ ತಿಂದಾದಮೇಲೆ ಅಂದರೆ 2 ಗಂಟೆ ಆದಮೇಲೆ ನೀವು 1 ಗ್ಲಾಸಷ್ಟು ನೀರನ್ನು ನೀವು ಕುಡಿಬೇಕಾಗತ್ತೆ. ಆಮೇಲೆ 1/2 ಗಂಟೆಗೊಂದ್ಸಲ ಅಥವಾ 1 ಗಂಟೆಗೊಂದ್ಸಲ ನೀವು 1 ಗ್ಲಾಸಷ್ಟು ನೀರನ್ನು ನೀವು ಕುಡಿತಾ ಬರಬೇಕು. ಹಾಗೆಯೇ ಊಟ ಟೈಮಲ್ಲೂ ನೀವು ಮಧ್ಯಾಹ್ನದ ಊಟ ಟೈಮಲ್ಲೂ ಅಷ್ಟೇ, ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ನೀವು ನೀರನ್ನು ಕುಡಿಬಾರ್ದು, ಅದರ ಮುಂಚೆಯೇ ನೀವು ನೀರನ್ನು ಕುಡಿಬೇಕು. ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಸ್ವಲ್ಪ ಖಾರ ಆದರೆ ಸ್ವಲ್ಪ ನೀರನ್ನು ಕುಡಿಬೇಕು ಅಷ್ಟೇ, ಅದು ಬಿಟ್ಟು ಜಾಸ್ತಿ ನೀರನ್ನು ಕುಡಿಬಾರ್ದು. ಊಟ ಆಗಿದ 2 ಗಂಟೆ ಆದಮೇಲೇ ನೀವು 1 ಗ್ಲಾಸಷ್ಟು ನೀರನ್ನು ಕುಡಿಬೇಕು. ಆಮೇಲೆ ನೀವು 1 ಗಂಟೆಗೊಂದ್ಸಲ ಆದರೂ ಕುಡಿಬೋದು ಅಥವಾ 1/2 ಗಂಟೆಗೊಂದ್ಸಲ ಆದರೂ 1 ಗ್ಲಾಸಷ್ಟು ನೀರನ್ನು ನೀವು ಕುಡಿತಾ ಬರಬೇಕು. ಹೀಗೇ ಸಾಯಂಕಾಲ ರಾತ್ರಿ ಊಟನೂ ಸಹ ನೀವು ಹೀಗೇ ಮಾಡಬೇಕಾಗತ್ತೆ. 7:30 ಗಂಟೆ ಅಷ್ಟೊತ್ತಿಗೆ ನೀವು ತಿಂದು ಮುಗಿಸೋ ಥರ ನೀವು ನೋಡ್ಕೊಬೇಕು. 7:30 ತಿಂದರೆ ಅಂದರೆ 9 ಗಂಟೆಗೆ ನೀವು ನೀರು ಕುಡಿಬೇಕಾಗತ್ತೆ. ಅಲ್ಲಿವರೆಗೂ ನೀವು ನೀರನ್ನು ಮುಟ್ಟಬಾರ್ದು. 9 ಗಂಟೆಗೆ ನೀವು ನೀರನ್ನು ಕುಡಿಬೇಕು. ಈ ಥರ ನೀವು ನೀರು ಕುಡಿಯೋದನ್ನು ಆಗಾಗ ನೀರು ಕುಡಿಯುತ್ತಾ ಬರೋದ್ರಿಂದ ಲೈನಿಂಗ್ ತುಂಬಾ ಹೆಲ್ತಿಯಾಗಿರುತ್ತೆ. ನೀರು ಚೆನ್ನಾಗಿ ಕುಡಿಯೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ನೀರು ಕುಡಿಯೋದು ಒಳ್ಳೆ ಅಭ್ಯಾಸ ಅಂತಲೇ ಹೇಳ್ಬೋದು. ಒಳ್ಳೆ ಬ್ಯಾಕ್ಟೀರಿಯಾ ಹೆಚ್ಚಾಗಲು ಸಹ ನಮಗೆ ನೀರು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವತ್ತಿನ ವಿಡಿಯೋನಲ್ಲಿ ನಾನು ಹೇಳಿದ ರೆಮಿಡಿಯನ್ನು ನಾವು ಮತ್ತೆ ಒಂದ್ಸಲ ನಾವು ರೀಕಾಲ್ ಮಾಡಿಕೊಳ್ಳೋಣ. ಉಗುರು ಬೆಚ್ಚಾಗಿರೋ ನೀರಿಗೆ ನಾವು ಸ್ವಲ್ಪ ಚಿಟಿಕೆಯಷ್ಟು ನಾವು ಏಲಕ್ಕಿ ಪುಡಿ ಹಾಗೆ ಅರಿಶಿನದ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೆರೆಸ್ಬಿಟ್ಟು ಅದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ 1 ವಾರ ನಾವು ಕುಡಿಬೇಕು. ಮಾರ್ನಿಂಗ್ ಡೈಲಿ 1 ಸಲ ಮಾತ್ರ ಅದನ್ನು ನಾವು ಕುಡಿಬೇಕು. ಹಾಗೆಯೇ ಕಾಫಿ ಟೀಯಿಂದ ತುಂಬಾ ದೂರ ಇರಬೇಕಾಗತ್ತೆ. ನೀರನ್ನು ಹೆಚ್ಚಾಗಿ ನಾವು ಕುಡಿಬೇಕು. ಈ ಥರ ಒಳ್ಳೆ ಒಳ್ಳೆ ಅಭ್ಯಾಸದಿಂದ ಇಂತಹ ಸಮಸ್ಯೆಗಳನ್ನ ನಾವು ತುಂಬ ಬೇಗನೆ ನಾವು ದೂರ ಮಾಡ್ಕೊಬೋದು. ಐ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಗೆ ತಿಳಿದಿರೋರೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರ್ಬೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಸಿಂಬಲ್ನು ಸಹ ಆಕ್ಟಿವೇಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯಬೇಡಿ. ನೀವು ಆ ಬೆಲ್ ಸಿಂಬಲ್ನ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಸ್ನು ನೀವು ಮಿಸ್ ಮಾಡದೆ ನೀವು ನೋಡ್ಬೋದು. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ಆ ವಿಡಿಯೋಸ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೇನೆ. ನಿಮ್ಮ ಸೂಚನೆ ಹಾಗೂ ಅಭಿಪ್ರಾಯವನ್ನು ನೀವು ನನಗೆ ಕಮೆಂಟ್ ಮೂಲಕ ನೀವು ನನಗೆ ತಿಳಿಸಿ. ಥ್ಯಾಂಕ್ ಯು.